ಈ ಹಂತದಲ್ಲಿ ಸಾಮಾನ್ಯವಾಗಿ ನಾವು ಒಂದು ಪ್ರಕರಣವನ್ನು ಇನ್ನೊಂದು ಪ್ರಕರಣವನ್ನು ನಿಮ್ಮ ಮುಂದೆ ಹಾಜರುಪಡಿಸಬೇಕು. ಆದರೆ ನಮ್ಮ ಸಹೋದ್ಯೋಗಿಗಳ ಅಭಿಪ್ರಾಯ ಏನು ಅಂದರೆ, ಹಾಜರುಪಡಿಸ್ಬೋದು, ದಟ್ಸ್ ನಾಟ್ ಎ ಪ್ರಾಬ್ಲಮ್. ಈ ಪ್ರಾಬ್ಲಮ್ ಏನು ಕೊರತೆ ಇಲ್ಲ ನಮ್ಮ ದೇಶದಲ್ಲಿ, ಸಾಲ್ವ್ ಆಗತ್ತೆ ಅಂತಂದರೆ 2,000 ಸಿಕ್ಕತ್ತೆ. ಆದರೆ ಅವ್ರದ್ದು ವಾದ ಏನಂದರೆ, ಆಗಿರೋದೊಂದಷ್ಟು ತೋರಿಸೋಣ, ಅದರಿಂದ ಇನ್ಸ್ಪೈರ್ ಆಗಿ ಯಾರಾದರೂ ಏನಾದರೂ ಮಾಡ್ತಾರೇನೋ ಅಂತ ಅವ್ರದ್ದು. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಕೋರ್ಟ್ ವೃತ್ತದಲ್ಲಿ ಬಂದಿದ್ದಂಥ ಬಸ್ ನಿಲ್ದಾಣ, ಎಲ್ಲ ನಮ್ಮದೆಲ್ಲ ಸಣ್ಣ ಸಣ್ಣ ವ್ಯವಹಾರ, ನಮ್ದು ಯಾವುದು ಅರಮನೆ ಕಟ್ಕೊಡೋ ಅಂಥ ಸಹಾಯದ ಕಾರ್ಯಕ್ರಮ ಅಲ್ಲ ಇದು. ವಿ ಬಿಲೀವ್ ಇನ್ ಸ್ಮಾಲ್ ಹೆಲ್ಪ್ ವಿಚ್ ಕ್ಯಾನ್ ಟೇಕ್ ದೆಮ್ ಟು ಬಿಗ್ ಲೈಫ್. ಅಷ್ಟೆ, ಸಣ್ಣ ಸಹಾಯ ದೊಡ್ಡ ಜೀವನವನ್ನು ಕಟ್ಕೊಳ್ಳೋಕ್ಕೆ ನೆರವಾಗತ್ತೇನೋ ಅನ್ನೋ ಆಸೆಯ ಕಾರ್ಯಕ್ರಮ. ಹಾಗಾಗಿ ಚಿಕ್ಕ ಚಿಕ್ಕದೇ ನಮ್ಮದು, ನಮ್ಮದು ತುಂಬ ದೊಡ್ಡ ದೊಡ್ಡ ಕಾರ್ಯಕ್ರಮಪ್ಪ ಅಂತ ನಾವೇನು ಹೇಳ್ಕೊಳ್ಳೋದೂ ಇಲ್ಲ. ಬಸ್ ನಿಲ್ದಾಣದ ಕತೆ, ಪೋಲಿಯೋ ಸ್ವಾಧೀನ ಕಳ್ಕೊಂಡಿದ್ದ ಬಾಗಲಕೋಟೆ ತಾಂಡ ನಿವಾಸಿದು ಅಂಗಡಿ ಹಾಕ್ಕೊಂಡಿದ್ದಿದ್ದ ಕತೆ, ಹೇಗೆ ಹಾಕ್ಕೊಂಡ್ರು ಅಂತ, ಚರ್ಮದ ಕಾಯಿಲೆಯಲ್ಲಿದ್ದಂಥ ಕುಷ್ಟಗಿ ಬಸವರಾಜು ಅವ್ರದ್ದು, ಅವ್ರದ್ದು ಸಮಸ್ಯೆಗಳದ್ದು ಹೇಗಾಯಿತು, ಈ ರೀತಿ ಹಲವಾರು ಸಕ್ಸಸ್ಗಳನ್ನು ನಿಮ್ಮ ಮುಂದೆ ಈ ವಾರ ಹಂಚ್ಕೋತಾ ಇದ್ದೀವಿ. ಅದು ಹೀಗಿದೆ ನೋಡಿ. ರಾಯಚೂರು ತಾಲೂಕಿನ ದೇವಸುಗುರು ಗ್ರಾಮದಲ್ಲಿ ಚಿಂದಿ ಆಯುವ ಬಾಲಕ ಸಂತೋಷ್ ರಾಷ್ಟ್ರಗೀತೆ ಕೇಳಿಸುತ್ತಿದ್ದಂತೆ ತನ್ನ ಚೀಲವನ್ನ ಕೆಳಗಿಟ್ಟು ಗೌರವ ಸೂಚಿಸಿ ರಾಷ್ಟ್ರಭಕ್ತಿಯನ್ನ ಮೆರೆದಿದ್ದ. ಈ ಸುದ್ದಿ ಪಬ್ಲಿಕ್ ಟಿವಿಯಲ್ಲಿ ಪ್ರಸಾರವಾಗಿತ್ತು. ಆದರೆ ಈ ರಾಷ್ಟ್ರಪ್ರೇಮಿ ಬಾಲಕ ಶಾಲೆಯಿಂದ ಹೊರಗುಳಿದಿದ್ದಕ್ಕೆ ಬೇಸರಗೊಂಡ ಪಬ್ಲಿಕ್ ಟಿವಿ ಮುಖ್ಯಸ್ಥರಾದ ಎಚ್ಆರ್ ರಂಗನಾಥ್ ಬೆಳಕು ಕಾರ್ಯಕ್ರಮದ ಮೂಲಕ ಬಾಲಕನನ್ನ ದೇವದುರ್ಗದ ಮಸರಕಲ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ದಾಖಲಿಸುವ ಮೂಲಕ ಸಾಮಾಜಿಕ ಕಳಕಳಿಯನ್ನ ಮೆರೆದಿದ್ದಾರೆ. ಅರ್ಧಕ್ಕೆ ಶಾಲೆ ಬಿಟ್ಟಿದ್ದ ಬಾಲಕ ಈಗ ವಸತಿ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ಚಿಂದಿಯಾಯುತ್ತಿದ್ದ ಬಾಲಕ ಸಂತೋಷನ ಬಾಳಲ್ಲಿ ಹೊಸ ಬೆಳಕು ಮೂಡಿದೆ. ನನ್ನ ಹೆಸರು ಸಂತೋಷ್ ಅಂತ. ನಾನು ದೇಶೂರಲ್ಲಿ ಚಿಂದಿ ಆಯ್ತಿದ್ದೆ. ಚಿಂದಿ ಆಯ್ತಿದ್ದಲ್ಲಿ ರಾಷ್ಟ್ರೀಯ ನಿಂತಿದ್ದಾಗ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಪಬ್ಲಿಕ್ಟಿಯಲ್ಲಿ ಬಂದಿದ್ದೇನೆ. ಎಲ್ಲ ಸಾಲಿಗೆ ಹಚ್ಚಿದ್ದಾರೆ. ಮೊರಾರ್ಜಿ ಶಾಲೆ ಸೀಟು ಸಿಕ್ಕಿದೆ. ಇಲ್ಲಿ ಎಲ್ಲ ಚಲೋ ನೋಡ್ಕೊತಾರೆ. ಎಲ್ಲ ಸರ್, ಪ್ರಿನ್ಸಿಪಲ್ ಸರ್, ಪಿ ಟಿ ಸರ್ ಎಲ್ಲರೂ ಇದು ಚಲೋ ಇದೆ ರೀ. ಬೇಡ್ಕೊಂಡು ತಿನ್ಲಕತ್ತಿದ್ದೀವಿ. ಭಿಕ್ಷೆ ಬೇಡ್ಕೊಂಡು ಪೇಪರು ಗುಜರು ಆರಿಸ್ಕೊಂಡು ತಿನ್ಲಕತ್ತಿದ್ದೀವಿ ರೀ. ಈಗ ನಿಮ್ದೇನಿಂದ ಅವು ಆರಿಸ್ಕೊಂಡು ಬಿದ್ದಾನ ನಿಮ್ಮ ಕಣ್ಣಿಗೆ ನೋಡಿರಿ, ಅಷ್ಟೇ ಸಾಕು. ಈಗ ನಿಮ್ಮ ಹುಡಾಗ ನನ್ನ ಮಗಳ್ರಿ, ನಿಮ್ಮ ಹುಡಾಗಿ ಬಿದ್ದಂಗವ. ಅವು ಮುಂದೆ ಓದ್ಕೊಂಡು ಸ್ಯಾಣವ ಅಂತಂದರೆ ನಿಮ್ಮ ಹೆಸರು ಚಲೋ ತರಬೇಕ್ರಿ. ನಮಗೂ ಎಲ್ಲೋ ಒಂದು ಗೂಡು ಇರಬೇಕ್ರಿ ಸರ್. ಆದರೆ ಅವನೊಬ್ಬ ನಿಂತಿದ್ದು ಒಂದಕ್ಕೆ ಇಷ್ಟ ಆಗೈತೆ. ಯಾರಿಗೆ ಗೊತ್ತು ನಿನ್ನ ಮಗ ಏನಾಗ್ತಾನ ನಾಳೆ? ದೊಡ್ಡ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಯಾರಿಗೆ ಗೊತ್ತು ಏನೈತಾನೋ. ಚಲೋ ಓದಲಿ ಅವ. ಹಾಂ, ಅಷ್ಟು ಮಾಡಿಸ್ತಿ ಹೋಗ್ತಿ. ಇನ್ನು ಪಬ್ಲಿಕ್ ಟಿವಿ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನ್ ಎಚ್ಆರ್ ರಂಗನಾಥ್ ಅವರಿಗೆ ಪತ್ರ ಬರೆದು ಕೃತಜ್ಞತೆ ಸಲ್ಲಿಸಿದ್ದಾರೆ. ಬಾಲಕನನ್ನ ದೇವದುರ್ಗದ ಮಸರಕಲ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ದಾಖಲಿಸಿರುವುದಕ್ಕೆ ಶ್ಲಾಘಿಸಿದ್ದಾರೆ. ಅಲ್ಲದೆ ಶಾಲೆಯ ಪ್ರಾಂಶುಪಾಲರಿಗೆ ಮಗುವಿಗೆ ಅಗತ್ಯವಿರುವ ಎಲ್ಲಾ ಬೆಂಬಲ ಹಾಗೂ ಆರೈಕೆ ಒದಗಿಸಲು ಸೂಕ್ತ ನಿರ್ದೇಶನ ನೀಡಿರುವುದಾಗಿ ತಿಳಿಸಿದ್ದಾರೆ. ಸಾಮಾಜಿಕ ಬದಲಾವಣೆ ಉತ್ತೇಜಿಸುವುದರಲ್ಲಿ ಮಾಧ್ಯಮ ಪಾತ್ರ ಪ್ರಬಲವಾದದ್ದು ಅನ್ನೋದನ್ನ ಎತ್ತಿ ತೋರಿಸಿದ್ದೀರಿ ಅಂತ ಮೇಜರ್ ಮಣಿವಣ್ಣನ್ ಪಬ್ಲಿಕ್ ಟಿವಿಯನ್ನ ಶ್ಲಾಘಿಸಿದ್ದಾರೆ. ಇನ್ನು ಬಾಲಕನನ್ನ ಶಾಲೆಗೆ ದಾಖಲಿಸಿಕೊಂಡಿರುವ ಪ್ರಾಂಶುಪಾಲರು ಉತ್ತಮ ವಿದ್ಯಾಭ್ಯಾಸದ ಜೊತೆ ಹೆಚ್ಚಿನ ಕಾಳಜಿ ವಹಿಸುವುದಾಗಿ ತಿಳಿಸಿದ್ದಾರೆ. ಆ ಒಂದು ಬೆಳಕು ಕಾರ್ಯಕ್ರಮದಲ್ಲಿ ಭರವಸೆ ನೀಡಿದಂತೆ ಆವಾಗ ಈಗಾಗಲೇ ಆ ವಿದ್ಯಾರ್ಥಿಯನ್ನು ನಾವು ಶಾಲೆಗೆ ದಾಖಲಾತಿಯನ್ನು ಮಾಡಿಕೊಂಡಿದ್ದೀವಿ. ಆ ಒಂದು ಬೆಳಕು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಮಣಿವಣ್ಣನ್ ಪಿ ಸರ್ ಅವರು ಅದನ್ನ ನೋಡಿ ಬಹಳ ಆಸಕ್ತಿಯನ್ನು ನೀಡಿ ನನಗೆ ವೈಯಕ್ತಿಕವಾಗಿ ದೂರವಾಣಿ ಮುಖಾಂತರ ಕರೆ ಮಾಡಿ ಮಾತನಾಡಿ ಆ ವಿದ್ಯಾರ್ಥಿಗೆ ನಮ್ಮ ಸರ್ಕಾರದಿಂದ ತಮ್ಮ ಶಾಲೆಯಿಂದ ನೀಡತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ನೀಡಿ ಆ ವಿದ್ಯಾರ್ಥಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಿರತಕ್ಕಂಥ ಒಂದು ಸೂಚನೆ ನಮ್ಮ ನೀಡಿದ್ದಾರೆ.
ಸಾರ್ವಜನಿಕ ಸ್ಥಳಗಳಲ್ಲಿ ಸಸಿ ನೆಟ್ಟು ಪೋಷಿಸುವ ಮೂಲಕ ಹೆಸರು ಮಾಡಿದ್ದ ಕೊಪ್ಪಳದ ಗಂಗಾವತಿ ತಾಲೂಕಿನ ಚಿಕ್ಕರಾಂಪುರ ಗ್ರಾಮದ ಸಿಂಧು ಅರಣ್ಯ ಇಲಾಖೆಯಿಂದ ಸಸಿ ಕೊಡಿಸಿ ಹಾಗೂ ಸಸಿಗಳಿಗೆ ನೀರುಣಿಸಲು ನೀರಿನ ಟ್ಯಾಂಕರ್ ವ್ಯವಸ್ಥೆ ಮಾಡಿಸಿಕೊಡಿ ಎಂದು ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮಕ್ಕೆ ಬಂದಿದ್ದರು. ಸದ್ಯ 8ನೇ ತರಗತಿಯಲ್ಲಿ ಓದುತ್ತಿರುವ ಡಿ ಸಿಂಧು ತನ್ನ 9ನೇ ವಯಸ್ಸಿನಿಂದಲೇ ಸಾರ್ವಜನಿಕ ಪ್ರದೇಶದಲ್ಲಿ ಸಸಿ ನೆಡುತ್ತಾ ಬಂದಿದ್ದಾಳೆ. ಈಗಾಗಲೇ ಸಾವಿರಾರು ಸಸಿ ನೆಟ್ಟು ಪೋಷಣೆ ಮಾಡಿದ್ದಾಳೆ. ಹೆಚ್ಚು ಹೆಚ್ಚು ಸಸಿ ನೆಡಬೇಕು ಎಂಬ ಈಕೆಯ ಕನಸಿಗೆ ಸಸಿ ಖರೀದಿಸುವುದು ಸವಾಲಾಗಿತ್ತು. ಈ ಬಗ್ಗೆ ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮದಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ಪಬ್ಲಿಕ್ ಟಿವಿ ಈಕೆಯ ಕೆಲಸದ ಬಗ್ಗೆ ಕೊಪ್ಪಳ ಅರಣ್ಯ ಇಲಾಖೆಯ ಡಿಎಫ್ಒ ಗಮನ ಸೆಳೆದಿತ್ತು. ಈಕೆಯ ಕೆಲಸ ಕಂಡ ಅಧಿಕಾರಿಗಳು ಈ ಬಾಲಕಿಗೆ ಬೇಕಾದಷ್ಟು ಸಸಿ ಕೊಡಲು ಮುಂದಾಗಿದ್ದಾರೆ. ಇದರಿಂದ ಬಾಲಕಿ ಸಿಂಧು ಖುಷಿ ವ್ಯಕ್ತಪಡಿಸಿದ್ದು ಹೀಗೆ. ನಾನು 2ನೇ ತರಗತಿಯಿಂದ ಈ ಸಸಿ ಇಡ್ತಿದ್ದೆ. ಡಿ ಸಿ ಸುನೀಲ್ ಕುಮಾರ್ ಸರ್ ಸೇವ್ ಟ್ರೀ ಸೇವ್ ವಾಟರ್ ಅಂದಿದ್ದೆ ಒಂದೇ ಕಾರಣಕ್ಕೆ. ಮತ್ತು ಪಬ್ಲಿಕ್ ಟಿ ವಿದಲ್ಲಿ ರಂಗನಾಥ್ ಸರ್ ಅವ್ರು ಕರೆದು ಏನು ಬೇಕು ಸಸಿ ಬೇಕಾದರೆ ಹೇಳು, ಮಿಷಿನ್ ಬೇಕಾದರೆ ಹೇಳು, ನಾನು ತಂದುಕೊಡ್ತೀನಿ ಅಂತ ಹೇಳಿದರು. ಅವರು ನಾನು ಹೇಳಿದೆ ಸರ್ ಈ ಥರ ಸಸಿ ಬೇಕು ಅಂತ, ಅವರು ಕೊಟ್ಟಿದ್ದಾರೆ. ಇವಾಗ 30 ಸಸಿ ಕೊಟ್ಟಿದ್ದಾರೆ. ಆವಾಗಲೇ ನಾವು ಇಟ್ಟಾಯಿತು, ಭಾಳ ಸಂತೋಷ ಆಗ್ತಿದೆ. ಮತ್ತು ನಮ್ಮ ಫಾರೆಸ್ಟ್ ಆಫೀಸರ್ ಸರ್ ಕೂಡ ಬಂದಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಅವರು ಕೂಡ ಸಸಿ ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಪಬ್ಲಿಕ್ ಟಿ ವಿ ಆ್ಯಂಡ್ ಥ್ಯಾಂಕ್ ಯು ಬೆಳಕು ಪ್ರೋಗ್ರಾಮ್ ಅಂತ ಹೇಳಿ. ಪಬ್ಲಿಕ್ ಟಿವಿಯ ಕರೆಗೆ ಅತ್ಯಂತ ಖುಷಿಯಿಂದ ಸ್ಪಂದಿಸಿರುವ ಕೊಪ್ಪಳ ಅರಣ್ಯ ಇಲಾಖೆ ಸಿಂಧುಗೆ ಬೇಕಾದಷ್ಟು ಸಸಿ ನೀಡಲು ಒಪ್ಪಿದ್ದಾರೆ. ಮೊದಲ ದಿನವೇ ಗಂಗಾವತಿ ವಲಯ ಅರಣ್ಯ ಅಧಿಕಾರಿ ಸುಭಾಷ್ ಚಂದ್ರ ನೇತೃತ್ವದಲ್ಲಿ ಸುಮಾರು 30 ಹೆಚ್ಚು ಸಸಿ ನೆಡಲಾಯಿತು. ಮೊದಲ ದಿನ ಆನೆಗೊಂದಿ ಉತ್ಸವ ವೇದಿಕೆಯ ಆವರಣದಲ್ಲಿ ಸಸಿ ನೆಡಲಾಯಿತು. ಬಾಲಕಿ ಸಿಂಧು ಕಾರ್ಯದ ಬಗ್ಗೆ ಅರಣ್ಯ ಅಧಿಕಾರಿ ಸುಭಾಷ್ ಚಂದ್ರ ಖುಷಿ ವ್ಯಕ್ತಪಡಿಸಿದ್ರು. ಚಿಕ್ಕರಾಂಪುರ ಅಂತ ಗ್ರಾಮದಲ್ಲಿ ಹುಟ್ಟಿದ ಸಿಂಧು ಅಂತ ಒಬ್ಬ ಶಾಲಾ ಮಗು, ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ಉತ್ತಮ ಕೆಲಸ ಮಾಡೋದು ಕಂಡು ಬಂದು ಈ ಒಂದು ಬೆಳಕು ಕಾರ್ಯಕ್ರಮದಲ್ಲಿ ಕೂಡ ಆ ಮಗು ಭಾಗವಹಿಸಿ ಬೆಳಕು ಕಾರ್ಯಕ್ರಮದಲ್ಲಿ ಸಸಿಗಳನ್ನ ನಿನಗೇನು ಬೇಕು ಅಂತ ಹೇಳಿ ಪಬ್ಲಿಕ್ ಟಿ ವಿ ಮುಖ್ಯಸ್ಥರಾದ ರಂಗನಾಥ್ ಸಾಹೇಬರು ಕೇಳಿದಾಗೆ ಸಸಿಗಳು ಬೇಕು ಸರ್ ನನಗೆ, ಸಸಿಗಳನ್ನು ಕೊಡಿಸಿದ್ರೆ ನಾನು ಹೆಚ್ಚೆಚ್ಚಿಗೆ ಗಿಡ ನೆಡ್ತೀನಿ ಅಂತ ಹೇಳಿದ ತಕ್ಷಣ ನಮ್ಮ ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು ಚಂದ್ರಣ್ಣ ಸಾಹೇಬರು ನನ್ನ ವಲಯಕ್ಕೆ ಒಂದು ಲೆಟರ್ ಮಾಡಿ ಆ ಮಗು ಎಷ್ಟು ಗಿಡ ಹಚ್ಚುತ್ತೆ ಆ ಗಿಡನಾಗೆ ನೀವು ಇಲಾಖೆಯಿಂದ ಉಚಿತವಾಗಿ ಕೊಡಿ, ಮತ್ತು ಆ ಮಗು ಎಲ್ಲಿ ಗಿಡ ಹಚ್ಚುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅಕೌಂಟೆಬಿಲಿಟಿ ಇಡಿ. ಅದರಿಂದ ಎಲ್ಲರಿಗೂ ಒಂದು ಮೋಟಿವೇಶನ್ ಆಗುತ್ತೆ. ನಾವು ಆ ಮಗು ಎಷ್ಟು ಸಸಿಗಳು ಕೇಳುತ್ತೆ ಖಂಡಿತ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ. ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಕೋಟಾ ವೃತ್ತದಲ್ಲಿ ಬಸ್ ನಿಲ್ದಾಣವಿಲ್ಲದೆ ಹೀಗೆ ರಸ್ತೆ ಪಕ್ಕದ ಫುಟ್ಪಾತ್ ಮೇಲೆ ಅಂಗಡಿಗಳ ಕಟ್ಟೆ ಮೇಲೆ ಕುಳಿತು ಬಸ್ಗಳಿಗೆ ಕಾಯ್ತಿದ್ರು. ಇಲ್ಲಿನ ಜನ ಸರ್ಕಾರದ ಗಮನ ಸೆಳೆದು ನಮಗೊಂದು ಬಸ್ ತಂಗುದಾಣ ನಿರ್ಮಿಸಿಕೊಡಿ ಎಂದು ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮಕ್ಕೆ ಬಂದಿದ್ರು. ಈಗ ಪಬ್ಲಿಕ್ ಟಿವಿ ಪ್ರಯತ್ನದಿಂದ ಹುಕ್ಕೇರಿ ಪಟ್ಟಣದ ಕೋರ್ಟಾ ವೃತ್ತದಲ್ಲಿ ಸುಸಜ್ಜಿತ ಬಸ್ ಶೆಲ್ಟರ್ ನಿರ್ಮಾಣವಾಗಿದೆ. ಹಾಗಾಗಿ ಇಲ್ಲಿನ ಜನರ ಪರದಾಟಕ್ಕೆ ಪಬ್ಲಿಕ್ ಟಿವಿ ಬೆಳಕು ಕಾರ್ಯಕ್ರಮದ ಮೂಲಕ ಪರಿಹಾರ ದೊರೆತಿದೆ. ಸರ್, ಇಲ್ಲಿ ಹುಕ್ಕೇರಿ ಒಳಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಲ್ ನಿರ್ಮಾಣ ಮಾಡಿರಿ ಸರ್ ಹೊಸಾದ್ರೆ, ಆದರೆ ಇಲ್ಲಿ ಸರ್ಕಲ್ದಾಗ ಬಸ್ ಸ್ಟಾಪ್ ಇರಕಲ್ರಿ. ಅವ್ರಿ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗತ್ರಿ ಇಲ್ಲಿ. ಯಾಕಂದರೆ ಇಲ್ಲಿ ಮಳೆ ಬರಲಿ ಬಿಸಿಲದು ಇತ್ತಂದ್ರೆ ಹೋಗಿ ಅಲ್ಲಿ ಅಂಗಡಿ ಬಾಜುಕ್ ನಿಲ್ಲೋದ್ರಿ, ಮಳೆ ಬತ್ತಂದ್ರೆ ಹೋಗಿ ಆ ಕಡೆ ಈ ಕಡೆ ಹೋಗಿ ನಿಲ್ಲೋದ. ಆ ಟೈಮ್ನಾಗ ಬಸ್ ಬಂದಂದ್ರೆ ಬಸ್ ತಪ್ತಿದ್ವು ಎಲ್ಲರಿಗೆ ರೀ, ಭಾಳ ತೊಂದರೆ ಆಗಾಯ್ತ್ರಿ. ಹೀಗಾಗಿ ಸಾರ್ವಜನಿಕರೆಲ್ಲ ಪಬ್ಲಿಕ್ ಟಿ ವಿಯವರಿಗೆ ಗಮನಕ್ಕೆ ತೊಗೊಂಬಂದ್ರೆ ಅದನ್ನು ಅವರು ಬೆಳಕು ಕಾರ್ಯಕ್ರಮದಾಗ ಸಂಸದರಿಗೆ ಅಪ್ರೋಚ್ ಮಾಡಿ ಸಂಸದರ ಮುಖಾಂತರ ಇಲ್ಲಿ 2 ಬಸ್ ಸ್ಟಾಪ್ ನಿರ್ಮಾಣ ಮಾಡಿದ್ದಾರೆ ಸರ್. ಇಲ್ಲಿ ಆ ಬಸ್ ಸ್ಟಾಪ್ ನಿರ್ಮಾಣ ಮಾಡಿದಾಗಿಂದ ಮಂದಿಗೆ ಭಾಳ ಅನುಕೂಲ ಆಗಿತ್ತು ಸರ್ ಇಲ್ಲಿ. ಮತ್ತು ಈಗ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ವಯಸ್ಸಾದವ್ರಿಗೆ ಬಸ್ ಬರ್ತಕ್ಕ ಇಲ್ಲಿ ಕುಂಡಾಕ ವ್ಯವಸ್ಥೆ ಆಯ್ತು ರೀ. ಮಳೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿದ್ರಿ, ಮಳೆ ಆಗೋದು ಬಂದು ಆರಾಮ್ ಕುಂತಾರಲ್ರಿ. ಹೀಗಾಗಿ ಇದು ಬಸ್ ಸ್ಟ್ಯಾಂಡ್ 2 ಆದದಕ್ಕೆ ಸಾರ್ವಜನಿಕರ ಪರವಾಗಿ ರಂಗನಾಥ್ ಸರ್ಗೆ ಪಬ್ಲಿಕ್ ಟಿವಿಗೆ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇವೆ ಸರ್.
ಈ ಮೊದಲು ಇಲ್ಲಿನ ಜನ ಹಾಗೂ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಬಸ್ ಶೆಲ್ಟರ್ ಇಲ್ಲದೆ ಬಿಸಿಲು ಮಳೆಯಲ್ಲಿ ಯಾತನೆ ಪಡುವಂತಾಗಿತ್ತು. ಪಬ್ಲಿಕ್ ಟಿವಿ ಬೆಳಕು ಕಾರ್ಯಕ್ರಮದ ಮೂಲಕ ಮಾಜಿ ಸಂಸದ ಅಣ್ಣಾ ಸಾಹೇಬ ಜೊಲ್ಲೆ ಅವರ ಗಮನ ಸೆಳೆದಾಗ ಸಂಸದರ ಅನುದಾನದಿಂದ ಹುಕ್ಕೇರಿ ಪಟ್ಟಣದ ಕೋಟಾ ವೃತ್ತದಲ್ಲಿ ಸುಸಜ್ಜಿತ ಬಸ್ ತಂಗುದಾಣ ನಿರ್ಮಾಣವಾಗಿದೆ. ಪಬ್ಲಿಕ್ ಟಿವಿಗೆ ಧನ್ಯವಾದಗಳು. ಯಾಕಂದ್ರೆ ಈ ಬಸ್ ಸ್ಟ್ಯಾಂಡ್ ಹುಕ್ಕೇರಿಗೆ ಈ ಸರ್ಕಲ್ದಾಗ ಇದ್ದಿರ್ಕಿಲ್ಲ. ಇಲ್ಲಿ ಆಸ್ಪಾಸ್ ಕೋರ್ಟ್ ಕಚೇರಿ ತಹಸೀಲ್ದಾರ್ ಆಫೀಸ್ ಶಾಲೆ ಕಾಲೇಜುಗಳು ಇರೋದ್ರಿಂದ ಮಳೆಗಾಲ ಆಗಲಿ ಬಿಸಿಗಾಲ ಆಗಲಿ ಎಲ್ಲ ಜನಗಳು ಸಣ್ಣ ಮಕ್ಕಳು ಎಲ್ಲೆಲ್ಲರೂ ನಿಲ್ಲಬೇಕಾಗ್ತಿತ್ತು. ಆದರೂ ಬೆಳಕು ಕಾರ್ಯಕ್ರಮ ವತಿಯಿಂದ ಪಬ್ಲಿಕ್ ಟಿವಿ ಸಂಸದರಿಗೆ ಅವೇರ್ನೆಸ್ ಮಾಡಿ ಇದೊಂದು ಕಾರ್ಯಕ್ರಮ ಮಾಡ್ಯಾಳ, ಭಾಳ ಚಲೋ ಆಗ್ಯದ. ಇದಕ್ಕೆ ನಾವು ಪಬ್ಲಿಕ್ ಟಿವಿಗೆ ಧನ್ಯವಾದಗಳು ಅರ್ಪಿಸ್ತೀವಿ. ಕಾಲಿನ ಸ್ವಾಧೀನ ಕಳೆದುಕೊಂಡಿದ್ರು ಸ್ವಾಭಿಮಾನದಿಂದ ಬದುಕುವ ಛಲ ವ್ಯಕ್ತಪಡಿಸಿ ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮಕ್ಕೆ ಬಂದಿದ್ದ ಬಾಗಲಕೋಟೆ ತಾಲೂಕಿನ ನೀಲಾನಗರ ತಾಂಡಾ ನಿವಾಸಿ ಜಗದೀಶ್ ಕಟ್ಟಿಮನಿಗೆ ದುಡಿದು ಬದುಕಲು ಬೆಳಕು ಕಾರ್ಯಕ್ರಮ ದಾರಿ ತೋರಿಸಿದೆ. ಬೆಳಕು ಟ್ರಸ್ಟ್ ಮೂಲಕ ಸುಮಾರು 30,000 ರೂಪಾಯಿ ವೆಚ್ಚದಲ್ಲಿ ಜಗದೀಶ್ಗೆ ಅವಶ್ಯಕವಿದ್ದ ಹೊಸ ಪಾನ್ ಶಾಪ್ ಮಾಡಿಸಿಕೊಡಲಾಗಿದೆ. ಬಾಗಲಕೋಟೆ ಸರ್, ನಮ್ಮ ಅಂಗಡಿ ಎಲ್ಲ ಪಾನ್ ಶಾಪ್ ಅಂಗಡಿ ಮೇಲೆ ಜೀವನ ಇತ್ತು ಸರ್. ಎಲ್ಲ ಮಳೆ ಬಂದರೆ ಎಲ್ಲ ಒಳಗೆ ನೀರು ಬಂದು ಎಲ್ಲ ಮಾಲು ಹಾಳಾಗ್ತಿತ್ತು. ಬಿಸಿಲು ಬಂದರೆ ಒಳಗೆ ಬಿಸಿಲು ಬರ್ತಿತ್ತು ಸರ್. ಪಬ್ಲಿಕ್ ಟಿವಿನವರು ಭಾರಿ ಇದು ಹೆಲ್ಪ್ ಮಾಡಿದ್ರು ಸರ್. ನಮ್ಗೆ ಹೊಸ ಗಾಡಿ ಕೊಡ್ಸ್ಯಾರ. ಅಲ್ಲಿ ಬೆಳಕು ಕಾರ್ಯಕ್ರಮ ಇತ್ತು, ಅಲ್ಲಿ ಕರೆಸಿ ಇದು ಗಾಡಿ ಎಲ್ಲ ಕೊಡ್ಸ್ಯಾರ ಸರ್. ಫೆಬ್ರವರಿ 15 ಸರ್. ಇದ್ರ ಮೇಲೆ ಜೀವನ ಇತ್ತು ಸರ್. ನಮ್ಗೆ ಈಗ ಚಲವಾಗಿ ಭಾಳ ಅನುಕೂಲ ಆಗೈತೆ ಸರ್. ಅವ್ರು ರಂಗನಾಥ್ ಸರ್ ಎಲ್ಲ ಕೊಡ್ಸ್ಯಾರ ರೀ ಗಾಡಿ ನಮ್ಗೆ 1,000 ರೂಪಾಯಿ ಇದೆ. ಭಾರಿ ಅನುಕೂಲ ಆಗೈತೆ ರೀ ನಮ್ಗೆ. ಇದು ಇಬ್ಬರು ಆದಾರ ಸರ್, ಒಂದು ಹೆಣ್ಣು ಒಂದು ಗಂಡು ಸರ್. ಇದ್ರ ಮೇಲೆ ಜೀವನ ಇತ್ತು. ಈಗ ಮಾತ್ರ ಚಲೋ ಆಗೈತಿ. ಗಾಡಿ ಗೀಡಿ ಏನಿಲ್ಲ, ಈಗ ತೊಂದರೆ ಇಲ್ಲ. ಈಗ ಅನುಕೂಲ ಮಾಡ್ಯಾರ ಸರ್. ದುಡಿದು ಬದುಕುವ ಆಸೆ ಹೊತ್ತು ಬಂದಿದ್ದ ಜಗದೀಶ್ ಕಟ್ಟಿಮನಿ ಬಾಳಲಿ ಈಗ ಬೆಳಕು ಮೂಡಿದೆ. ನಿಮ್ಮ ಸಹಾಯ ಸಹಕಾರದೊಂದಿಗೆ ನೊಂದ ಜೀವಗಳ ಜೊತೆ ನಿಲ್ಲುವ ನಮ್ಮ ಕಾಯಕವನ್ನ ಮುಂದುವರಿಸುತ್ತೇವೆ. ಇದರೊಂದಿಗೆ ನಾನು ಈ ವಾರದ ಬೆಳಕು ನಾನು ಮುಗಿಸ್ಕೋತಾ ಇದ್ದೀನಿ. ಇದು 221 ಸಂಚಿಕೆ. ಮುಂದಿನ ವಾರ ಎಂದಿನಂತೆ ಮತ್ತೆ ಹಾಜರಾಗ್ತೀವಿ. ನಿಮ್ಮೆಲ್ಲರ ಸಹಕಾರ ಮತ್ತು ಉದಾರತೆಯ ಪರಿಣಾಮ ಅದೆಲ್ಲಿವರೆಗಿರುತ್ತೆ ಅಲ್ಲಿವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ನನ್ನ ಹತ್ರ ಎಲ್ಲಿವರೆಗೆ ಶಕ್ತಿ ಇರುತ್ತೆ ಅಲ್ಲಿವರೆಗೆ ನಡೆಸ್ತೀನಿ. ಅಷ್ಟೇ ಸಾರಾಂಶ. ಇಬ್ಬರು ಜೊತೆಯಾಗಿ ಹೋಗೋಣ, ಸಾಧ್ಯವಾದಷ್ಟು ಮಾಡೋಣ. ಆಗದೇ ಇದ್ದರೆ ನಮ್ಮ ಕೈಲಿ ಆಗಲಿಲ್ಲ ಅಂತ ದೂರ ಸರಿದು ಬಿಡೋಣ. ಆಗತ್ತೆ ಮಾಡ್ತೀವಿ ಅಂತ ಸುಳ್ಳು ಹೇಳಿಬಿಟ್ಟು ಹೋಗಿ ಸಿಗಾಕೊಳ್ಳೋ ಬದಲು ಆಗಲ್ಲ ಅಂತ ದೂರ ಇರೋದೇ ಬೆಟರ್. ಆ ಕೆಲಸ ಮಾಡೋಣ ಅಷ್ಟೆ. ಬೆಳಕು ನಿಮ್ಮ ಕಾರ್ಯಕ್ರಮ, ಜನರಿಗೋಸ್ಕರನೇ ಅದಿರೋ ಕಾರ್ಯಕ್ರಮ. ಹಾಗಾಗಿ ನೀವು ನಮ್ಮ ಜೊತೆ ಇರ್ತೀರಿ ಅನ್ನೋ ನಂಬಿಕೆಯೊಂದಿಗೆ ನಿರ್ಗಮಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರ್ತೀನಿ.